प्यारे मित्रों, आप सभी को मेरे YouTube चैनल पर स्वागत है। और यहाँ पर मेरे साथ उपस्थित रहे सभी छात्रगण हो, अध्यापकगण हो और अभिभावक को मेरे YouTube चैनल पर मैं आपको आमंत्रित करता हूँ। और बच्चों, हम आज पढ़ने के लिए जा रहा है और वह है हिंदी वल्लरी के नौवीं कक्षा से जो पांचवा पाठ है, मौसी। ओके, इस मौसी कहानी के बारे में हम इस वीडियो में पूरी तरह से जानकारी प्राप्त करने वाले हैं। बच्चों, आपको यह करना है कि आपको हमारे वीडियो के अंत तक बने रहना है और विषय को आसान तरीके से ग्रहण करने के लिए प्रयास होगा। और इस वीडियो में मैं कहीं कन्नड़ में भी वहाँ पर मुद्दों को बताने के लिए प्रयास भी किया हूँ, ठीक है। और इस वीडियो में आपको मिलेगा जो पहला है कि पाठ का विधा और आशय, तीसरा पाठ के लेखक के परिचय, चौथा पाठ का अर्थ ग्रहण करेंगे। फिर बाद में बच्चों, हम इस पाठ के प्रश्नोत्तर पर चर्चा करने के लिए एक प्रयास भी करेंगे, शुरू करेंगे। बच्चों, आप सभी को भी पता है कि यह कहानी विधा का है, ओके। और इस कहानी विधा के कहानी है कि मौसी, और इस मौसी कहानी के कहानीकार का नाम है कि बच्चों भीष्म साहनी जी। और यह एक संकलित अंश है, यानी संग्रहित अंश है जो भीष्म साहनी जी ने लिखे हुए कई वहाँ पर कहानी में इस कहानी भी संकलित है। इसी से इस कहानी मौसी को लिया गया है। बच्चों, मौसी का अर्थ आपको पता है ना, माता की बहन को हम मौसी कहते हैं। ವಿದ್ಯಾರ್ಥಿಗಳೇ, ಈ ಮೌಸಿ ಅಂತಕ್ಕಂಥ ಪಾಠವು ಕತೆ ವಿಧದಲ್ಲಿದೆ. ಈ ಕಥೆಯನ್ನು ಬರೆದಿರತಕ್ಕಂಥ ಕಥೆಗಾರರು ಭೀಷ್ಮ ಸಾಹನಿ ಅಂತ. ಇವರ ಒಂದು ಸಂಗ್ರಹಿತವಾಗಿರತಕ್ಕಂಥ ಲೇಖನಗಳಿಂದ ಈ ಪಾಠವನ್ನು, ಈ ಕಥೆಯನ್ನು ಆರಿಸಿಕೊಳ್ಳಲಾಗಿದೆ. ಆಮೇಲೆ ಮೌಸಿ ಇದರ ಶಬ್ದಶಾರ್ಥ ಏನಪ್ಪ ಅಂದ್ರೆ, ನಮ್ಮ ತಾಯಿಯ ಸಹೋದರಿಗೆ ನಾವೇನಂತ ಕರಿತೀವಿ, ಮೌಸಿ, ಚಿಕ್ಕಮ್ಮ, ಅಂಟ್ ಅಂತಾನು ಕರಿತೀವಿ. ಇದು ಇತ್ತು ಬಚ್ಚಬ್ ಆಶಯ ಪರ್ ಹೇ. प्रस्तुत पाठ में मौसी के निस्वार्थ सेवा मनोभाव का चित्रण है। निस्वार्थ इस करते कि बच्चों कोई भी स्वार्थ न रहना, ओके। अंद्रे ई वंदु पाठदल्ली मौसीय चिक्कमळ वंदु एन माडिदारप्प अंतंद्रे निस्वार्थवागिरतक्कंत सेवा मनोभावनवन्न चित्रणवन्न माडिदारे। इस कहानी से बच्चों को परोपकार, बड़े बुजुर्गों के प्रति आदर और असहायकों की मदद करने की प्रेरणा मिलती है। ಈ ಕಥೆಯನ್ನು ಓದಿದ ನಂತರ ನಿಮ್ಮಗಳಲ್ಲಿ ಪರೋಪಕಾರ, ಬೇರೆಯವರಿಗೆ ಉಪಕಾರ ಸಹಾಯವನ್ನು ಮಾಡ್ತಕ್ಕಂಥ ಗುಣ, ಬಡೇ ಬುಜುರ್ಗೊಂಕೆ ಪ್ರತಿ ಆದರ್, ಆದರ್ ಅನಿ ಸಮ್ಮಾನ್ ಅಂದರೆ ಹಿರಿಯರು ಮತ್ತು ವಯಸ್ಕರರಿಗೆ ಒಂದು ಗೌರವವನ್ನು ಕೊಡ್ತಕ್ಕಂಥ ಒಂದು ಗುಣ ಆಗಿರ್ಬೋದು. ಅಸಹಾಯಕೊಂಕಿ ಮದತ್ ಕರ್ನೇಕಿ ಪ್ರೇರಣಾ ಅಂದರೆ ಯಾರಿಗೆ ಸಹಾಯದ ಅವಶ್ಯಕತೆ ಇದೆಯಲ್ಲ, ಅಸಹಾಯಕತೆ ಇರ್ತಕ್ಕಂಥ ಜನರಿಗೆ ಒಂದು ಸಹಾಯವನ್ನು ಮಾಡ್ತಕ್ಕಂಥ ಒಂದು ಪ್ರೇರಣೆ ಈ ಒಂದು ಕಥೆಯಿಂದ ನಿಮಗೆ ಏನಾಗತ್ತಪ್ಪ ಅಂದರೆ ಸಿಗತ್ತೆ. ಇನ್ನು ಮುಂದೆ ಈ ಕಥೆಯನ್ನು ಬರೆದಿರ್ತಕ್ಕಂಥ ಕಥೆಗಾರರ ಪರಿಚಯಕ್ಕೆ ಹೋಗೋಣ. ಲೇಖಕ ಪರಿಚಯ, ಭೀಷ್ಮ ಸಾಹನಿ. ಸನ್ 1915 ಆಗಸ್ಟ್ 7 ರಾವಲ್ಪಿಂಡಿ ಮೇ ಭೀಷ್ಮ ಸಾಹನಿ ಕಾ ಜನ್ಮ ಹುವಾ. 1915 ಆಗಸ್ಟ್ 7 ರಾವಲ್ಪಿಂಡಿಯಲ್ಲಿ ಭೀಷ್ಮ ಸಾಹನಿ ಅವರು ಹುಟ್ಟಿದ್ರು. ಎಂಎ PhD ತಕ್ಕ ಇನ್ನೊಂದು ಶಿಕ್ಷಾ ಪಾಯಿಗೆ ಒಟ್ಟಾರೆಯಾಗಿ ಇವರು ಎಂಎ ಮತ್ತು PhDವರೆಗೆ ಶಿಕ್ಷಣವನ್ನು ಮುಗಿಸಿದ್ದಾರೆ. ಸಾಹನಿ ಜಿ ಹಿಂದಿ, ಅಂಗ್ರೇಜಿ, ಸಂಸ್ಕೃತ, ರೂಸಿ, ಪಂಜಾಬಿ ಆದಿ ಭಾಷಾಂಕೆ ಜ್ಞಾತಾಯಿ. ಜ್ಞಾತ ಇಸ್ಕಾರ್ತಿಕ ಬಚ್ಚೋ ಸಮಜ್ದಾರ್. ಇವರು ಮುಖ್ಯವಾಗಿ ಹಿಂದಿ ಭಾಷೆ ಆಗಿರ್ಬೋದು, ಆಂಗ್ಲ ಭಾಷೆ ಆಗಿರ್ಬೋದು, ಸಂಸ್ಕೃತ, ಆಮೇಲೆ ರೂಸಿ ಆಗಿರ್ಬೋದು, ಆಮೇಲೆ ಪಂಜಾಬಿ, ಇವೆಲ್ಲ ಭಾಷೆಗಳನ್ನು ಅವ್ರು ಏನು ಮಾಡ್ತಿದ್ರಪ್ಪ ಅಂದ್ರೆ ಬಲ್ಲವರಾಗಿದ್ದರು. ಇನ್ ಭಾಷಾಂಕಿ ಇನ್ಕಿ ಅನೇಕ ರಚನಾಯಿ ಪ್ರಕಟ ಹುಯಿ. ಅಷ್ಟೇ ಅಲ್ಲದೆ ಈ ಭಾಷೆಗಳಲ್ಲಿ ಸಹಿತ ಬಹಳಷ್ಟು ಕೃತಿಗಳು ಏನಾಗಿದ್ದಾವಪ್ಪ ಅಂದ್ರೆ ಪ್ರಕಾಶಗೊಂಡಿದ್ದಾವೆ. ವಿಶೇಷಕರ್ ಆಮ್ ಆದ್ಮಿ ಕಾ ಜೀವನ್ ಇನ್ಕಿ ರಚನಾವ್ ಮೇ ಅಂಕಿತ್ ಹುವಾಯಿ. ಇವರ ಒಂದು ಕೃತಿಗಳಲ್ಲಿ ಮುಖ್ಯವಾಗಿರ್ತಕ್ಕಂಥ ವಿಶೇಷ ಏನಪ್ಪ ಅಂದರೆ ಆಮ್ ಆದ್ಮಿ ಕಾ ಜೀವನ್, ಒಬ್ಬ ಸಾಮಾನ್ಯ ಮನುಷ್ಯನ ಒಂದು ಜೀವನವನ್ನು ಚಿತ್ರಣೆ ಮಾಡೋದೇ ಅವರ ಒಂದು ಕೃತಿಗಳಲ್ಲಿರ್ತಕ್ಕಂಥ ಪ್ರಮುಖ ವಿಶೇಷತೆಯಾಗಿದೆ. ಝರೋಕೆ, ಕಡಿಯಾ, ತಮಸ್, ಬಸಂತಿ ಆದಿ ಇನ್ಕೆ ಉಪನ್ಯಾಸಿ. ಇವರು ಬರೆದಿರ್ತಕ್ಕಂಥ ಝರೋಕೆ ಆಗಿರ್ಬೋದು, ಕಡಿಯಾ, ತಮಸ್, ಬಸಂತಿ ಇವೆಲ್ಲವುಗಳು ಏನಾಗಿದ್ದಾವಪ್ಪ ಅಂದ್ರೆ ಉಪನ್ಯಾಸ ಅಂದರೆ ಕಾದಂಬರಿಗಳಾಗಿದ್ದಾವೆ. ಭಾಗ್ಯರೇಖಾ, ಭಟಕ್ತಿರಾ, ಕ್ವಾಂಗ್ಚು, ಶೋಭಾಯಾತ್ರಾ ಆದಿ ಕಹಾನಿ ಸಂಗ್ರಹ. ಇವರ ಒಂದು ಕಥೆಗಳ ಸಂಕಲನ ಯಾವುದಪ್ಪ ಅಂದರೆ ಭಾಗ್ಯರೇಖಾ ಆಗಿರ್ಬೋದು, ಭಟಕ್ತಿರಾ, ಕ್ವಾಂಗ್ಚು ಮತ್ತು ಶೋಭಾಯಾತ್ರಾ. ಭೀಷ್ಮ ಸಾಹನಿ ಜೀನೇ ಜೀವನ್ಯಾಭಿ ಲಿಖಿ ಹೇ. ಸೊ ಈ ಭೀಷ್ಮ ಸಾಹನಿ ಅವರು ಏನು ಮಾಡಿದಾರಪ್ಪ ಅಂದ್ರೆ ಜೀವನ ಚರಿತ್ರೆಗಳನ್ನು ಸಹಿತ ಬರೆದಿದ್ದಾರೆ. ಯಥ ಭಾಯಿ ಬಲರಾಜ್ ಅಪ್ನಿ ಬಾತ್. ಸೊ ಆ ಒಂದು ಜೀವನಿಗಳಲ್ಲಿ ಮುಖ್ಯವಾಗಿರ್ತಕ್ಕಂಥ ಎರಡು ಯಥ ಭಾಯಿ ಬಲರಾಜ್, ಎರಡನೇದು ಅಪ್ನಿ ಬಾತ್ ಅಂತಕ್ಕಂಥದ್ದು. ಕಬೀರಾ ಖಡಾ ಬಾಜಾರ್ ಮೇ ಮಾಧವಿ ಮೂ ಆವಾಜೆ ಅದ್ದಿ ನಾಟಕೆ. ಸೊ ಇವ್ರು ಬರೆದಿರ್ತಕ್ಕಂಥ ನಾಟಕಗಳಲ್ಲಿ ಕಬೀರಾ ಖಡಾ ಬಾಜಾರ್ ಮೇ ಅಂತಕ್ಕಂಥದ್ದು ಒಂದು, ಮಾಧವಿ ಅಂತಕ್ಕಂಥದ್ದು ಒಂದು, ಮೂ ಆವಾಜೆ ಅಂತಕ್ಕಂಥದ್ದು ನಾಟಕ ಕೃತಿಗಳಿಗೆ ಉದಾಹರಣೆಗಳಾಗಿದ್ದಾವೆ. ಸಹನಿ ಜಿ ಶಿರೋಮಣಿ ಪುರಸ್ಕಾರ, ಸಾಹಿತ್ಯ ಅಕಾದಮಿ ಪುರಸ್ಕಾರ, ಸೋವಿಯತ್ ಲ್ಯಾಂಡ್ ನೆಹರು ಪುರಸ್ಕಾರ ಇತ್ಯಾದಿ ಸೆ ಶೋಭಿತೆ. ಇಷ್ಟೆಲ್ಲ ಕೃತಿಗಳನ್ನು ಇವರೆಲ್ಲ ರಚನೆ ಮಾಡಿ ನಮ್ಮ ಹಿಂದಿ ಸಾಹಿತ್ಯಕ್ಕೆ ಕೊಟ್ಟಿರುವ ಕಾರಣ
ಇವರಿಗೆ ಏನಪ್ಪ ಅಂದ್ರೆ ಶಿರೋಮಣಿ ಪುರಸ್ಕಾರ ಸಿಕ್ಕಿದೆ, ಸಾಹಿತ್ಯ ಅಕಾಡೆಮಿಯಿಂದ ಪುರಸ್ಕಾರ ಸಿಕ್ಕಿದೆ ಮತ್ತು ಸೋವಿಯತ್ ಲ್ಯಾಂಡ್ ನೆಹರು ಪುರಸ್ಕಾರ ಸಹಿತ ಭೀಷ್ಮ ಸಹಾನಿ ಅವರ ಮುಡಿಗೇರಿದೆ ಅಂತ ನಾವು ಹೇಳ್ತೀವಿ. ಸೊ ಇಲ್ಲಿ ನಾನು ಕೊಟ್ಟಿದ್ದೀನಿ. ಸೊ ಇದೇ ಏನಪ್ಪ ಅಂತಂದರೆ ಭೀಷ್ಮ ಸಹಾನಿ ಅವರು ಹಿಂದಿಯ ಶ್ರೇಷ್ಠ ಕಥೆಗಾರರು ಉಪನ್ಯಾಸಕಾರರು ಅಂತ ಹೇಳ್ತೀವಿ. ಸೊ ಇವರು ಬರೆದಿರ್ತಕ್ಕಂಥ ಪ್ರಮುಖವಾಗಿರ್ತಕ್ಕಂಥ ಕೃತಿಗಳೇನಪ್ಪ ಅಂದರೆ ಇದು ತಮಸ್ ಅಂತಕ್ಕಂಥದ್ದು ಒಂದು ಕಾದಂಬರಿ ಉಪನ್ಯಾಸ ಇದೆ, ಅವರ ಪ್ರತಿನಿಧಿ ಕಹಾಣಿಯ ಇವರ ಒಂದು 10 ಕಥೆಗಳು ಏನಾಗಿದ್ದಾವಪ್ಪ ಅಂದರೆ ಈ ಪುಸ್ತಕಗಳಲ್ಲಿ ಸಂಗ್ರಹಿತವಾಗಿದೆ. ಆಮೇಲೆ ಮೇರಿ ಸಾಹಿತ್ಯ ಯಾತ್ರ ಅಂತಕ್ಕಂಥದ್ದು ಸಹಿತ ಭೀಷ್ಮ ಸಹಾನಿ ಅವರ ಒಂದು ಸಾಹಿತ್ಯದಲ್ಲಿ ಹೇಗೆಲ್ಲ ಮುನ್ನಡೆದುಕೊಂಡು ಬಂದರು ಅಂತಕ್ಕಂಥದ್ದು ಈ ಕೃತಿಯಲ್ಲಿ ಏನಾಗದಪ್ಪ ಅಂದ್ರೆ ಬಿಂಬಿತವಾಗಿದೆ. ಇನ್ನು ಮುಂದೆ ಹೋಗೋಣ ಈ ಪಾಠದಲ್ಲಿರ್ತಕ್ಕಂಥ ಹೊಸ ಪದಗಳ ಅರ್ಥದಲ್ಲಿ. ಮೌಸಿ ಅಂದರೆ ಮಾತಾಕಿ ಬಹನ್ ಅಂತೀವಿ. ಸೊ ನಮ್ಮ ಅಮ್ಮನ ಸಹೋದರಿ. ಆಮೇಲೆ ಉಮ್ರ ಅಂದ್ರೆ ಆಯು ವಯಸ್ಸು ಅಂತೀವಿ. ಸಾತ್ ದೇನ ಅಂದ್ರೆ ಸಹಾಯ ತಾಕರಣ, ಸಹಾಯ ಮಾಡು. ಫಾಟಕ್ ಏನಿ ಮುಖ್ಯದ್ವಾರ ಅಂತೀವಿ. ಕಂದ ಅಂದರೆ ಭುಜ, ಬಸ್ತ ಅಂದರೆ ತೈಲ, ಚೀಲ ಅಂತೀವಿ. ಮೊಹಲ್ಲಾ ಅಂದರೆ ಶಹರ್ ಯಾ ಕಸ್ಬೇಕಾ ಏಕ್ ಭಾಗ್, ಓನಿ ಅಂತ ಕರಿತೀವಲ್ಲ. ಸೊ ಘೇರಣಾ ಅಂದರೆ ಕಿಸಿಕೋ ಚಾರೋ ಓರ್ಸೆ ಬಂದ ನಾಲ್ಕು ಕಡೆಯಿಂದ ಸುತ್ತುವರಿಯೋದನ್ನ ಘೇರಣಾ ಅಂತೀವಿ. ದೋಪಹರ್ ಅಂದರೆ ಮಧ್ಯಾಹ್ನ, ಢಲ್ನ ಅಂದರೆ ಬೀತನ ಕಳೆದೋದು, ನಿಮ್ ಕಾ ಪೇಡ್. ಆಮೇಲೆ ತಲೆ ಅಂದರೆ ನೀಚೆ ಕೆಳಗಡೆ, ಚುಟುಕುಲ ಅಂದರೆ ಮಜೇದಾರ್ ಬಾತ್, ಲತಾಫಾ ನಗೆಹನಿ, ಚುಟುಕುಲ ಅಂದರೆ ನಗೆಹನಿ, ಪಹೇಲಿ ಅಂದರೆ ಒಗಟುಗಳು, ಕಿಸಿ ಬಾತ್ಗೂ ಘುಮಾ ಫಿರಾಕರ್ ಕನ ಅಂತೀವಿ. ಮಾಲೂಮ್ ಅಂದರೆ ಜಾನ್ಕಾರಿ ತಿಳುವಳಿಕೆ, ಸೂನಾ ಅಂದರೆ ಖಾಲಿ, ಖೋಜ್ನ ಅಂದರೆ ಢೂಂಡ್ನ, ಮಕಾನ್ ಅಂದರೆ ಘರ್, ಠೇಕಾ ಅಂದರೆ ಟಹರ್ನೆ ಕಿ ಜಗ ಇರುವಂಥ ಒಂದು ಸ್ಥಳಕ್ಕೆ ನಾವೇನಂತ ಕರಿತೀವೋ ಅಂದರೆ ಠೇಕಾ ಅಂತೀವಿ. ಟಿಟಕಕರ್ ಅಂದರೆ ಸಹಸಾ ರುಕ್ ಜಾನ, ಸುನಿಲ್ ಅದು ಸಡನ್ ಆಗಿ. ಪೂಲ್ ಅಂದರೆ ಸೇತು ಬ್ರಿಡ್ಜ್ ಅಂತೀವಿ. ಆಂಕೆ ವರಾನ ಅಂದರೆ ದುಃಖಿ ಹೋನ ದುಃಖಭರಿತನಾಗು. ಬಿಮಾರ್ ಅಂದರೆ ರೋಗಿ, ತಬಿಯತ್ ಅಂದರೆ ಸ್ವಾಸ್ಥ್ಯ ಸೆಹತ್ ಅಂತೀವಲ್ಲ. ಖಾಟ್ ಅಂದರೆ ಚಾರ್ಪಾಯಿ ಮಂಚ. ಆಮೇಲೆ ದರಿ ಅಂದರೆ ಬಿಚಾವನ್ ಹಾಸಿಗೆ. ಕಠೋರ ಅಂದರೆ ಏನಪ್ಪ ಅಂದ್ರೆ ಪ್ಯಾಲ. ಆಮೇಲೆ ವಿನತಿ ಅಂದರೆ ಪ್ರಾರ್ಥನಾ ವಿನಂತಿ ಅಂತೀವಿ. ಕೊಠರಿ ಅಂದರೆ ಚೋಟಾ ಕಮರ ಚಿಕ್ಕದಾಗಿರ್ತಕ್ಕಂಥ ಕೋಣೆ. ಮತ್ತು ಚಕ್ಕರ್ ಕಾಟನ ಅಂದರೆ ಏನಪ್ಪ ಅಂದರೆ ಘೂಮ್ನ ತಿರುಗೋದು ಅಂತೀವಿ. ಸೊ ಇಷ್ಟು. ಸೊ ಈ ಪಾಠದಲ್ಲಿ ಯಾವುದಪ್ಪ ಅಂದರೆ 5ನೆಯ ಪಾಠ ಮೌಸಿ ಪಾಠದಲ್ಲಿ ನೀವುಗಳು ಈ ಶಬ್ದಾರ್ಥಗಳ ಬಗ್ಗೆ ಏನು ಮಾಡಿದ್ರಪ್ಪ ಅಂದರೆ ತಿಳಿದುಕೊಂಡಿದ್ದೀರಿ. ಒಂದು 3-4 ಶಬ್ದಾರ್ಥಗಳು ಇಂಪಾರ್ಟೆಂಟ್ ಇದ್ದಾವೆ. ಮೌಸಿ ಅಂದರೆ ಮಾತಾಕಿ ಬಹನ್ ಅಂತೀವಿ. ಆಮೇಲೆ ಮೊಹಲ್ಲಾ ಅಂದರೆ ಶಹರ್ ಯಾ ಕಸ್ಬೇಕಾ ಏಕ್ ಭಾಗ್ ಅಂತೀವಿ. ಚುಟ್ಕುಲ ಅಂತಂದರೆ ಮಜೇದಾರ್ ಬಾತ್ ಅಂತೀವಿ. ಪಹೇಲಿ ಅಂದರೆ ಕಿಸಿ ಬಾತ್ಗೂ ಗುಮಾ ಫಿರಾಕರ್ ಕಹನ. ಇಷ್ಟಿತ್ತು ಪ್ರಮುಖವಾಗಿರತಕ್ಕಂಥ ಒಂದು ಶಬ್ದಗಳ